ಪುಗಲ್ ಬರಂಗ್ ಮಾಡ್ತಿ ಬಂದವರಂ ದಾರಂದು ಕೇಳಿದ ದೊರೆಯೇ ಭಾಗ್ಯಶ್ರೀ ದೇವಾ ಬಟಲದಂತ ಪರಿಶೋಭಿಸಿದ ಬೃಹತ್ ಕುಟಿಲ ವರ್ಧನ ನಮ್ಮ ಜಲದ ಪಕ್ಕ ಮದನ್ ಮದನ ಉದಕಂ ಸರ್ರಲ ಸುರಿದ ಸುಪ್ರಪ್ಪ ಬಳ್ಳರುವ ಧೂಮೂಪದಂತೆ ಕೆಂಪ ಹೆಂಬರಕ್ಕೆ ಹರಿ ಕುಂಬಲಿಗೆ ಸಿಗದ ವೀರ ಬಪ್ಪೆಯನ್ನಿಟ್ಟರೆ ಬ್ರಹ್ಮಾಂಡವೆಂಬ ಪಾಂಡವ ದೇವಾ ದಿಗಲ್ಲಂಬರೆಲ್ಲ ಕಾಪಾಗ್ಲಿ ಸತ್ತಂಬುದು ಜಲವತ್ತವಿ ಬಳ್ಳದ ಕುದಿತಕ್ಕೆ ಅದರಲ್ಲಿರುವ ಜಲಾಚಾರಗಳು ಅದಿರಿಬಿಟ್ಟವ ಸಲಾಮನ್ನವ ದೇವಾ ಅತಿ ಸಂಭ್ರಮಯುಕ್ತನಾಗಿ ಭಯವಿಲ್ಲದ ಎನ್ನ ಮುಂಭಾಗದಲ್ಲಿ ನಿಂತು ಅತಿ ಭಯಂಕರ ರೌದ್ರ ವೇಷಂ ಕಂಡ ಭಯವಿಲ್ಲದ ಮಾತನಾಡಿಸುವುದಕ್ಕೆ ನೀನು ದಾರಪಟ ಮುಂದೆ ನಡೆಯ ದಾರಪಟ ದೇವಾ ನಾವು ದಾರಂದರೆ ಲಂಚ ತಿನ್ನುವನು ಲಂಚ ದ್ರೋಹಿ ಲಂಚ ಬೇಡುವನು ಬೀದಿ ನಾಯಿ ಲಂಚ ಕೊಟ್ಟು ಕೊಟ್ಟು ಬಿಡುವರು ಬಾಯಿ ಬಾಯಿ ಬಳ್ಳಾರಿ ಬದನೆಕಾಯಿ ಕುಡಿದಿನಿ ಕುಂಬಳಕಾಯಿ ಕಾರೇಕಲ್ ಕಾರೆಕಾಯಿ ನೆಲ್ಲಾಪುರ ನೆಲ್ಲಿಕಾಯಿ ನಾನು ಈ ವೇಷಕ್ಕೆ ಹೊಡೆದಿರುವನು ಸಣ್ಣದೊಂದು ತೆಂಗಿನಕಾಯಿ ದೊಡ್ಡದೊಂದು ಕುಂಬಳಕಾಯಿ ಎಷ್ಟು ಕಾಯಿಗಳನ್ನು ಹೊಡೆದರೆ ಅರ್ಪಿತ ಮಾಡಿಕೊಳ್ಳುವಳು ನಮ್ಮಮ್ಮ ಮಾರಮ್ಮ ತಾಯಿ ದೇವಾ ದಸೆಗೆ ಬುಟ್ಟೆ ಕಲ್ಲವಾಸ ನಾನು ಸಂಸಾರ ದಾಸ ಆ ಮೂಲೆಯಲ್ಲಿ ನಿಂತುಕೊಂಡಿರುವ ನಮ್ಮ ಸ್ವಾದರ ಮಾವನೆಂಬ ಅರಸ ಅಂತ ಅರಸನ ಮಗಳಿಗೆ ವರನಾಗಿ ಬಂದು ತಮ್ಮನ್ನು ಮಾತನಾಡಿಸುವ ಸುಂದರ ಸಾರಥಿ ನಾನಲ್ಲವೇನೋ ದೇವ ಹೇಳಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತವ ಸಾರಥಿ ನಾವು ದಾರಂದರೆ ಯಾರು ದೇವ ಚಂಡೊಬ್ಬರ ಚಂಡವದ ಬಲಾರ್ಥಂಡ ನಾಥ ಯಾವತ್ತು ಎನ್ನ ಸುದ್ದಿಯನ್ನು ಕೇಳಿದ ತಕ್ಷಣಕ್ಕೆ ಎಂಡು ರಾಯರು ತಮ್ಮ ತಮ್ಮ ಮಂಡಿಗಳನ್ನೇ ಬಾಗಿ ತಮ್ಮಷ್ಟಕ್ಕೆ ತಲೆ ಒಳಗದರ ಸಾರಥಿ ಭೂಪತಿ ಏಕ ಚಕ್ರದ ರಕ್ಕಿತನಾಗಿ ವಾಯುವ್ಯಾಗಕ್ಕಿಂತ ಮೆಕ್ಕಿ ಮೀರಿ ನಡೆಯುವ ಸಪ್ತತ್ರಗಳ ಬಂದಿದೆ ಪ್ರಭೆ ಬೆಳಗ್ಗೆ ಸೂರ್ಯನಂದರೆ ಎಲ್ಲ ಸಾರಥಿ ಭೂಪತಿ ಮಧುರ ನಗರಕ್ಕೆ ಪಟ್ಟಾಧಿಪತಿಯಾದ ಉಗ್ರಸೇನನ ಪ್ರೇಮದ ಕುಮಾರ ಛಾತರ್ಯ ಮಹಾರಾಜನ ಜೈವರನ್ನು ನಡೆಸುವಂತರಾಗಲ ಸಾರಥಿ ಅತಿ ಜಾಗ್ರತೆ ವೀರ ಕಂಸಾಸುರರು ನೀವಾದರೆ ಬಂಗಾರದಿಂದ ಕಂಗೊಳಿಸುವ ಈ ಸಭಾ ಮಂದಿರಕ್ಕೆ ಬಂದ ಕಾರಣವೇನು ದೇವಾ ದಿವ್ಯ ಪ್ರಭಾವ ಸಾರಥಿ ಸುಂದರವಾದ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದು ಕೇಳಿದೆ. ಹೌದು ದೇವ ಆಗಾತರ ಎತ್ತ ಕಡೆ ಬರುವಂತ ನಾವು ಚಿತ್ತ ಬಿಟ್ಟು ಕೇಳ ಚೆನ್ನಾಗಿ ಹೇಳು ದೇವ ನಮ್ಮ ಜನಕನಾದ ಉಗ್ರಸೇನನು ತಾನ ಮುಪ್ಪಿನ ವಯಸ್ಸಾದ ಕಾರಣ ಮಧುರ ನಗರ ಮೇಲೆಗೆ ಪಟ್ಟ ಕಟ್ಟಿದರ ಸಾರಥಿ ಭೂಪತಿ ಆದ ಕಾರಣ ನಗರದ ಯೋಗಕ್ಷೇಮವನ್ನು ವಿಚಾರಿಸುವ ಕಾರಣ ಮರಣವಾಯಿತು ಸಾರಥಿ ನಾನು ಬಂದ ಸಂಗತಿ ತಿಳಿಯಿತು ಭೂಪತಿ ಮುಂದೇನು ಸಂಗತಿ ಸಾರಥಿ ಭೂಪತಿ ಇದು ಅಲ್ಲದ ಶ್ರೀ ಗುರು ಮಲ್ಲೇಶ್ವರನ ಅಂತಃಕರಣದಿಂದ ಎನ್ನ ಸಹೋದರ ಹಳಿಯನಾದ ಶ್ರೀಕೃಷ್ಣನೆಂಬಾದವನ ಗೋಕುಲದಲ್ಲಿ ಗೋಪಿಕಾ ಸ್ತ್ರೀಯರ ಮಧ್ಯದಲ್ಲಿ ಬಹು ಆನಂದದಿಂದ ಕಾಲ ಕಳೆಯುತ್ತಿರುವನಂತೆ ಭೂಪತಿ ಅವ ನಮ್ಮ ಯುದ್ಧ ಮಾಡಿ ಸಂಹರಿಸಲು ನಮ್ಮ ಬಲಭುಜರಾದ ಶಕಟಾಸುರ ತೃಣಮಾಸುರ ನಮ್ಮ ಮಂತ್ರಿಗಳನ್ನು ಬರೆಯಳ ಸಾರಥಿ ಅತಿ ಜಾಗ್ರತೆ